ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಅಂಡ್ ಐ ವೆಲ್ಕಮ್ ಯು ಎವ್ರಿಬಡಿ ಅಗೈನ್ ಫಾರ್ ದ ಸ್ಮಾಲ್ ಪೊಲಿಟಿಕಲ್ ಗಿಮಿಕ್ ದಟ್ ಬಿಜೆಪಿ ಹ್ಯಾವ್ ಟು ಡೂ ಹಿಯರ್ ಇನ್ ಕರ್ನಾಟಕ. ಅವರ್ ಅಪೋಸಿಷನ್ ಲೀಡರ್ ಮಿಸ್ಟರ್ ವಿಜಯಣ್ಣ, Sri Vijayendranna, is making a statement that sooner or it is already come, the incumbency in the people is already raised. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ಆಂಟಿ ಇನ್ಕಂಬೆನ್ಸಿ ಅಂದ್ರೆ ದೇರ್ ಇಸ್ ಎ ಸ್ಮಾಲ್ ಒಪಿನಿಯನ್ ಚೇಂಜ್ ಆರ್ ದ ಇಂಟೆನ್ಷನ್ ಆರ್ ದ ಐಡಿಯಾಲಜಿ ಚೇಂಜ್ ಇನ್ ದ ಪಬ್ಲಿಕ್ ಟುವರ್ಡ್ಸ್ ದ ಕರೆಂಟ್ ಅಡ್ಮಿನಿಸ್ಟ್ರೇಟಿವ್ ಗವರ್ನಮೆಂಟ್, ದಟ್ ಈಸ್ ಆನ್ ಗೋಯಿಂಗ್ ಗವರ್ನಮೆಂಟ್. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ 5 ಪಂಚ ಸ್ಕೀಮ್ ಸಿಗ್ತಾ ಇದಾವಲ್ಲ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಯುವನಿಧಿ, ಶಕ್ತಿ, ಅನ್ನಭಾಗ್ಯ, ಫ್ರೀ ಬಸ್, ಇದೆಲ್ಲ ಸಿಗ್ತಾ ಇದೆಯಲ್ಲ. ಇದರಿಂದ ಜನಗಳಿಗೆ ಆಗ್ತಾ ಇರ್ತಕ್ಕಂಥ ಒಳ್ಳೇದನ್ನ ಪಕ್ಕಕ್ಕಿಟ್ಟು ಅದ್ರ ವಿರುದ್ಧವಾಗಿ ಜನ ಎದ್ದೊಳ್ತಾರೆ ಅಂತ ನಮ್ಮ ವಿಜಯೇಂದ್ರಣ್ಣ ಮಾತಾಡ್ತಾ ಇದ್ದಾರೆ. ನೋಡಿ, ಕ್ವೆಶನ್ ಇವ್ರೆ ಬಿಜೆಪಿ ಅವ್ರ ತಮಾಷೆ ಏನಂದ್ರೆ, ಸೆಂಟ್ರಲ್ ಅಲ್ಲಿ ಒಂದೊಂದ್ಸರಿ ಹೇಳ್ತಾರೆ ಯೂನಿಯನ್ ಮಿನಿಸ್ಟರ್. ಫಾರ್ ಎಕ್ಸಾಂಪಲ್ ಅಮಿತ್ ಶಾ ಅವರು ಆಂಟಿ ಇನ್ಕಂಬೆನ್ಸಿ ಬಗ್ಗೆ ಏನ್ ಹೇಳಿದಾರೆ ನೋಡಿ. ಈ ಸ್ಕೀಮ್ಸ್ ನ ಇಲ್ಲಿ ಕೊಟ್ರು, ಇಲ್ಲಿ ಕರ್ನಾಟಕದಲ್ಲಿ ಕೊಟ್ರೆ ಜನಗಳಿಗೆ, ಬಡವರಿಗೆ ಕೊಟ್ಟು ಅವರ ವೆಲ್ಫೇರ್ ಕಾಪಾಡ್ತಾ ಇರ್ತಕ್ಕಂಥ ಶ್ರೀಮಾನ್ ಸಿದ್ದರಾಮಯ್ಯನವರು, ಡಿ ಕೆ ಶಿ ಅವರು, SLJ ಅವರು, ಪರಂ ಸಾಹೇಬರು, KBG, ನಮ್ ಗುಂಡೂರಾವ್, ನಮ್ಮ ಮಾದೇವಪ್ಪನವ್ರು, ಇವ್ರೇನ್ ಕ್ಯಾಬಿನೆಟ್ ಇದೆ ಅಲ್ಲ, ಸಂತೋಷ್ ಲಾಡ್, ಇವರೆಲ್ಲ ಇಲ್ಲಿ ಸ್ಕೀಮ್ಸ್ ಕೊಟ್ಟು ಬಡವರನ್ನ ಕಾಪಾಡ್ರೆ ತಪ್ಪಂತೆ. ಅದೇ ಸ್ಕೀಮ್ಸ್ ಅಮಿತ್ ಶಾ ಅವ್ರು ಏನ್ ಹೇಳ್ತಾರೆ ಒಂದ್ಸರಿ ಕೇಳೋಣ, प्लीज केली होगा, उसमें आपको भी एंटी इनकम्बेंसी वेव का सामना करना पड़ेगा, क्योंकि 2014 में आप विपक्ष में थे, लोग व्यवस्था से परेशान थे, उसका लाभ मिला। मैं आपको बताता हूं कि एंटी इनकम्बेंसी एक ऐसी बात कर दी है जिसको हर कोई बोलता है। मैं आपको बताता हूं, हम 3 करोड़ ಕೇಳಿಸ್ಕೊಂಡ್ರ ನೀವು? ಆಂಟಿ ಇನ್ಕಂಬೆನ್ಸಿ ಐಸಾ ಏಕ್ ಚೀಸ್ ಹೈ ಜೋ ಹರ್ ಕೋಯಿ ಬೋಲ್ತಾ ಹೈ. ಹರ್ ಕೋಯಿ ಅಂದ್ರೆ ಇದ್ರಲ್ಲಿ ವಿಜಯಣ್ಣನು ಬಂದ್ರು. ಶ್ರೀಮಾನ್ ವಿಜಯಣ್ಣ ಅವರೇ, ಅಪೋಸಿಷನ್ ಲೀಡರ್ ವಿಜಯೇಂದ್ರಣ್ಣ ಅವರೇ, ದಯಮಾಡಿ ಕೇಳಿಸ್ಕೊಳ್ಳಿ. ನಿಮ್ಮ ಅಲ್ಲ, ಇದು ದೇಶದ ಯೂನಿಯನ್ ಮಿನಿಸ್ಟರ್ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ನ್ಯಾಷನಲ್ ಚಾನಲ್ ಅಲ್ಲಿ ವಾಟ್ ಹಿ ಹ್ಯಾಸ್ ಸ್ಪೋಕನ್, ಬಿಕಾಸ್ there is no anti incumbency in any factor, actually, in any state. Actually, I will tell you, because there will always be a difference between the people of their life, with their lifestyles. Poor, rich, ಓದಿರೋರು, ಓದಿಲ್ದೇ ಇರೋರು, ಫಾರ್ಮರ್ಸ್, ನಾನ್ ಫಾರ್ಮರ್ಸ್, ಮರ್ಚೆಂಟ್ಸ್, ನಾನ್ ಮರ್ಚೆಂಟ್ಸ್, ಅದೇ ಅದನ್ನ ವರ್ತಕರು, ನಾನ್ ವರ್ತಕರು, ಅಂದ್ರೆ ವರ್ತಕ ಅಂದ್ರೆ ಟ್ರೇಡಿಂಗ್ ಮಾಡದೇ ಇರೋರು, ಬಿಸ್ನೆಸ್ ಮಾಡದೇ ಇರೋರು. ಯಾವುದೇ ಒಂದು ಸವಲತ್ತು ಒಬ್ರು ಕೊಟ್ಟಾಗ ಇನ್ನೊಬ್ಬರಿಗೆ ಯಾರಿಗೆ ಸಿಕ್ಕಿರಲ್ವೋ ಅವ್ರು ಡೆಫಿನೆಟ್ಲಿ ಅವರು ನಕಾರ ಎಬ್ಬಿಸ್ತಾರೆ. ಫಾರ್ ಎಕ್ಸಾಂಪಲ್, ಈ 5 ಸ್ಕೀಮ್ ಸಿಕ್ಕಿದೆ, ನೀವೇ ಹೇಳಿದ್ರೆ, ಯಾರು ಬಿಜೆಪಿನವ್ರು ಯಾವಾಗೂ ಹೇಳಿದ್ರೆ, ಒಂದ್ ಮನೆಗೆ ಗೃಹಲಕ್ಷ್ಮಿಗೆ 2,000 ರೂಪಾಯಿ ಕೊಟ್ರೆ ಅತ್ತೆ ಸೊಸೆ ಜಗಳ ಮಾಡಿಸ್ತೀರಾ ನೀವು ಅಂತ. ಅತ್ತೆ ಸೊಸೆ ಜಗಳ ಯಾವತ್ತೂ ಆಗಲ್ಲ. ಸಿಕ್ಕಿರಲ್ವಲ್ಲ ಕೆಲವರು, ಅವ್ರು ಬಂದ್ಬಿಟ್ಟು ಹೊಟ್ಟೆ ಕಿಚ್ಚಿಂದ ಹೇಳ್ಕೊಂತಾರೆ. ನಾನು ಪದೇ ಹೇಳ್ತಾ ಇದ್ದೀನಿ, ಈ ಕ್ಯಾಂಪೇನ್ ಅಲ್ಲಿ ಜನಗಳು ಒಂದೇ ಒಂದು ಕ್ವಶನ್ ಕೇಳಬೇಕು. ವಿಜಯೇಂದ್ರಣ್ಣ ಆಗ್ಲಿ, ಯಾರು ಬಿಜೆಪಿ ಅವರಾಗ್ಲೂ ಮನೆ ಬಾಗಿಲಿಗೆ ಕ್ಯಾಂಪೇನಿಂಗ್ ಬಂದಾಗ, ಅಣ್ಣ ನಮ್ಗೆ ಇದು 5 ಸ್ಕೀಮ್ ಕೊಡ್ತಾ ಇದಾರೆ, ಈ 5 ಸ್ಕೀಮ್ ನಮ್ಮ ಕರ್ನಾಟಕ ಸರ್ಕಾರದಿಂದ, ಸಿದ್ದರಾಮಯ್ಯನವರಿಂದ, DK ಶಿ, SLJ, ನಮ್ಮ ಕ್ಯಾಬಿನೆಟ್, ಇವ್ರು ಪರಮು, ಇವ್ರು ಏನ್ ಕ್ಯಾಬಿನೆಟ್ ಇದಾರೆ ಇವ್ರು ಕೊಡ್ತಾ ಇದಾರೆ. ನಾನು ಯಾಕೆ ಪದೇ ಇವ್ರು 7-8 ಜನ ಹೆಸರುಗಳು ಹೇಳ್ತೀನಿ ಅಂದ್ರೆ, ಬಿಕಾಸ್ ಐ ಬಿಲೀವ್ ದೆಮ್, ದೇ ಆರ್ ದ ಪರ್ಲ್ಸ್ ಆಫ್ ಕಾಂಗ್ರೆಸ್. Without them, the existence of Congress in Karnataka may become very difficult tomorrow. I am telling you, though the youth leaders may arise, may not arise tomorrow. We may get another Siddaramaiah, we may get another Paramji, we may get another SLJ, we may get another Dinesh Gundurao, we may get another KBG or Santosh Lad, Madhevappa and all. But these people have become the greatest leaders by their heart, by their soul, by their blood, by their sweat. ಇವ್ರು ಕಷ್ಟಪಟ್ಟ ಮೇಲೆ ಬಂದು ಜನಗಳು ಒಳ್ಳೇದಾಗ್ಲಿ ಅಂತ ನಿಂತ್ಕೊಂಡು, ಇಷ್ಟೇ ಕಷ್ಟ ಆದ್ರೂ ನಿಂತ್ಕೊಂಡು ಎಲ್ಲಿಗೆ ಸ್ಕೀಮ್ಸ್ ಕೊಟ್ಟು, ಏನ 60-60 ಸಾವಿರ ಕೋಟಿ, 55 ಸಾವಿರ ಕೋಟಿ ವರ್ಷಕ್ಕೆ ಮುಫ್ತಾಗಿ ಕೊಡೋದು ಕರ್ನಾಟಕ ಜನತೆಗೆ, ಬಡವರಿಗೆ ಅಂದ್ರೆ ಏನ್ ಹುಡುಗಾಟ ಅನ್ಕೊಂಡಿದೀರಾ? ಈ ಬಿಜೆಪಿದವರು, ಅಮಿತ್ ಶಾ ಅವ್ರು ಏನಂದ್ರು ಇನ್ನೊಂದ್ಸರಿ ಕೇಳೋಣ. बात कर दी है जिसको हर कोई बोलता है। मैं आपको बताता हूँ, हम 3 करोड़ गरीब महिलाओं को गैस के सिलेंडर देते हैं। 3 करोड़ महिलाओं को गैस के सिलेंडर देते. ಇವ್ರು ಕೊಟ್ರೆ ಸ್ಕೀಮು, ಕರ್ನಾಟಕದವ್ರು ಕೊಟ್ರೆ ಆಂಟಿ ಇನ್ಕಂಬೆನ್ಸಿ ಎದ್ದೊಳ್ಬಿಡುತ್ತಾ? ವಿಜಯಣ್ಣ, ವಾಟ್ ಈಸ್ ಯುವರ್ ಪಾಯಿಂಟ್ ಹಿಯರ್? ಐ ಡೋಂಟ್ ಅಂಡರ್ಸ್ಟ್ಯಾಂಡ್. ಯು ಹ್ಯಾವ್ ಟು Vijayana, I am telling you, you must be a scholar. When you are addressing in the press meet for the public of Karnataka, you will have to be ಕೇರ್ಫುಲ್ ಅಂತ ಹೇಳಕ್ ಆಗಲ್ಲ. ಯು ಆರ್ ಎ ಸೀನಿಯರ್ ಪೊಲಿಟಿಷಿಯನ್, ನಿಮ್ಗೆ ಗೊತ್ತಿಲ್ಲದೆ ಇರೋದೇನು ಇಲ್ಲ. ಅಂಡ್ ಆಫ್ ಕೋರ್ಸ್ ಯು ಆರ್ ಎ ಸಕ್ಸೆಸರ್ ಆಫ್ ಅಪ್ಪಾಜಿ, ಯಡಿಯೂರಪ್ಪಾಜಿ, ಹೂ ಬಿಕೇಮ್ ಎ ಚೀಫ್ ಮಿನಿಸ್ಟರ್ ವಿತ್ ಆರ್ ವಿದೌಟ್ ದ ಹೆಲ್ಪ್ ಆಫ್ JDS, ಕಾಂಗ್ರೆಸ್, ಕೋalition, ಭಿನ್ನಮತ. ಅವ್ರು ಹೇಳ್ತಾ ಇದ್ರು, ಅಪ್ಪ ಮಕ್ಕಳು ಯಾವತ್ತು ಯಾರನ್ನು ಬೆಳೆಸೋದಕ್ ಸಾಧ್ಯನೇ ಇಲ್ಲ, ಅವ್ರು ಸರ್ವನಾಶ ಮಾಡ್ತಾರೆ ಅಂತ ದೇವೇಗೌಡ ಕುಮಾರಸ್ವಾಮಿ ಅವ್ರ ಮೇಲೆ ಅಪ್ಪಾಜಿನೇ ಹೇಳಿಲ್ವಾ ವಿಜಯಣ್ಣ? ಸರಿ ಹೇಳಿಲ್ಲ ಯಡಿಯೂರಪ್ಪಾಜಿ? ಈಗ ನೋಡಿದ್ರೆ ಅವ್ರ ಜೊತೆಗೆ ಎನಿವೆ ಇದೆಲ್ಲ ಏನ್ ಗೊತ್ತಾ, ನಿಮ್ಗೂ ಕಮ್ಮಿ ಸೀಟ್ಸ್ ಬಂದಿದೆ 60, ಅವ್ರಿಗೂ 19 ಬಂದಿದೆ. ಇಬ್ರಿಗೂ ಸೇರ್ಸಿದ್ರು 85 ಆಗಲ್ಲ. ಇಲ್ಲಿ 136 ಬಂದಿರೋರು ನಮ್ಮವರು, ಕಾಂಗ್ರೆಸ್ನವರು. ಇವಾಗ ಹೆಂಗಾನ ಮಾಡಿ
ಏನ್ ರಾಜಕೀಯ ಇದು? ವಾಟ್ ಈಸ್ ದ ಪಾಯಿಂಟ್? ವಾಟ್ ಯು ಆರ್ ಆಕ್ಚುಲಿ ಟೀಚಿಂಗ್ ಪಬ್ಲಿಕ್? ನಿಮ್ಗೆ ಅನುಕೂಲಕ್ಕೆ ತಕ್ಕಂತೆ ನಿಮ್ ಸ್ಟೇಟ್ಮೆಂಟ್ಗಳು ಚೇಂಜ್ ಮಾಡ್ತೀರಾ?